राधे राधे नन्न रसी राधे। ಈಗ ಹೇಳು ಅಗಸ್ತ್ಯಂಗೆ ಸತ್ಯ ಹೇಳಬೇಕಾ ಬೇಡವಾ? ಹೇಳಕ್ಕಾಗೋದಿಲ್ಲ ಅಲ್ವಾ? ಹೇಳಿದ್ರೆ ಅಗಸ್ತ್ಯಂಗೆ ಏನಾಗುತ್ತೋ ಅನ್ನೋ ಭಯ ಕಾಡ್ತಿದೆ ಅಲ್ವಾ? ಅವ್ರ ತಾಯಿ ಬಗ್ಗೆ ಎಲ್ಲ ವಿಷಯ ಗೊತ್ತಾದರೆ ಅಗಸ್ತ್ಯನ ಮನಸ್ಸು ಒಡೆದೋಗುತ್ತೆ ಅಂತ ಅನಿಸ್ತದೆ ಅಲ್ವಾ? ಯಾವುದೇ ಕಾರಣಕ್ಕೂ ಅಗಸ್ತ್ಯನ ಈ ವಿಚಾರ ಗೊತ್ತಾಗಬಾರದು. ಅವನು ನನ್ನ ಜೀವನ ಪರ್ಯಂತ ದ್ವೇಷಿಸಲಿ, ಆದರೂ ಅವನಿಗೆ ಸತ್ಯ ಮಾತ್ರ ಗೊತ್ತಾಗಬಾರದು. ನೋಡು, ನನಗೆ ನಿನಗಾಗಲಿ ಅಗಸ್ತ್ಯಂಗಾಗಲಿ ನೋವು ಕೊಡಬೇಕು ಬೇಜಾರು ಮಾಡಬೇಕು ಅನ್ನೋದಿಲ್ಲ. ನಿಮ್ಮಿಬ್ಬರು ಮಕ್ಕಳು ಸೇಫ್ ಆಗಿರಬೇಕು, ಅಷ್ಟೇ ನನಗೆ ಬೇಕಾಗಿರೋದು. ಆದರೆ ಅಗಸ್ತ್ಯ ಮಾತು ಕೊಟ್ಬಿಟ್ಟಿದ್ದೀನಲ್ಲ ಸರ್, ಈಗೇನು ಮಾಡಲಿ? ಮಾತು ಕೊಟ್ಟಿದ್ದೀನಿ ಅಂತ ಅವನಿಗೆಲ್ಲ ಹೇಳಿಬಿಟ್ಟು ಅಗಸ್ತ್ಯನ್ನ ಕಳ್ಕೊತೀಯೋ ಅಥವಾ ವಿಷಯ ಮುಚ್ಚಿಟ್ಟು ಅಗಸ್ತ್ಯನ್ನ ಉಳಿಸ್ಕೋತೀಯೋ ನೀನೇ ಯೋಚನೆ ಮಾಡು. ಇಚ್ಚರ, ನಾನು ನಿನಗೆ ಏನಾದರೂ ಒಳ್ಳೇದು ಮಾಡಿದರೆ, ನಿನಗೆ ನನ್ನ ಮೇಲೆ ಒಂದು ಸ್ವಲ್ಪ ಪ್ರೀತಿ ಇದ್ದರೆ ದಯವಿಟ್ಟು ಅಗಸ್ತ್ಯಂಗೆ ಈ ವಿಷಯ ಹೇಳಬೇಡ. ನಿನ್ನ ಕೈ ಮುಗಿದು ಕೇಳ್ಕೊತೀನಿ. ಸರ್, ನೀವು ನನ್ನ ತುಂಬ ಸಂಕಟಕ್ಕೆ ಸಿಕ್ಕಾಕ್ಸ್ತಿದ್ದೀರ. ಇದು ನಿಮ್ಮ ಒಳ್ಳೇದಕ್ಕೆ ಹೆಂಚರ? ಅಗಸ್ತ್ಯ ಹುಟ್ಟಿದಾಗಿಂದ ನಾನು ಏನೇ ಮಾಡಿದ್ರು, ಈಗ ಏನೇ ಮಾಡ್ತಾ ಇದ್ರು ಅದು ಅವನು ಒಳ್ಳೇದಕ್ಕೆ, ಈಗ ನಿನ್ನ ಒಳ್ಳೇದಕ್ಕೂ ಕೂಡ. ಅದಕ್ಕೆ ಕೇಳ್ಕೊತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಅಗಸ್ತ್ಯಂಗೆ ಈ ವಿಷಯ ಹೇಳಲ್ಲ ಅಂತ ಮಾತು ಕೊಡು. ಸಿಂಚರ, ಅರ್ಥ ಮಾಡ್ಕೋ. ಅಗಸ್ತ್ಯಂಗೆ ಸತ್ಯ ಹೇಳಿದ್ರೆ ಕೆಟ್ಟದ್ದೇ ಆಗೋದು. ಅದಕ್ಕೆ ಕೇಳ್ಕೊತಾ ಇದ್ದೀನಿ, ಅಗಸ್ತ್ಯಂಗ್ ಹೇಳಲ್ಲ ಅಂತ ಮಾತು ಕೊಡು, ಮಾತು ಕೊಡು ಸಿಂಚರ. ನಮ್ಮ ಅಮ್ಮನ ಹೆಸರು ಕೂಡ ಗೊತ್ತಿಲ್ಲ ಸಿಂಚರ. ಅಮ್ಮನ ಫೋಟೋ ನೋಡಿ, ಅಮ್ಮನ ಫೋಟೋ, ಅಮ್ಮನ ನೆನಪೇ ಇಲ್ಲ. ಅಮ್ಮನ ನೆನಪೇ ಇಲ್ಲ. ನಮ್ಮ ಅಮ್ಮನ ಹುಡುಕೋಡಕ್ಕೆ ಹೆಲ್ಪ್ ಮಾಡ್ತೀಯಾ? ಮಾಡ್ತೀನಿ, ನಿಮ್ಮ ಅಮ್ಮನ ಹುಡುಕಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ನಿಜವಾಗ್ಲು ನಿಜವಾಗ್ಲು
ಹೆಸರು ಗೊತ್ತಾಯ್ತುಮ್ಮ ವೈದಾಯಿ ಐ ಲವ್ ಯು ಮಾ ಇಂಚರಾ ಏನ್ ಹೋಗಿದ್ದೆ ನೀನು ಮನೇಲಿ ಎಲ್ರಿಗೂ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ಅಯ್ಯೋ ಓಕೆ ನಿನಗೇನು ಆಗಿಲ್ಲ ತಾನೆ ಥ್ಯಾಂಕ್ ಗಾಡ್ ನಿಮ್ಮ ಅಮ್ಮ ಎಲ್ಲ ತುಂಬಾ ಟೆನ್ಷನ್ ಮಾಡ್ಕೊಂಡ್ರು ಮನೇಲೂ ಅಷ್ಟೇ ಹೇಯ್ ವಾಟ್ ಹ್ಯಾಪನ್ಡ್ ಏನಾಯ್ತು ಯಾಕೆ ಸುಮ್ಮನೆ ನಿಂತಿದ್ಯಾ ಏನಿಲ್ಲ ನಿದ್ದೆ ಏನು ಮಾಡಿಲ್ವಲ್ಲ ಸುಸ್ತು ಅಷ್ಟೆ ಊಟ ಏನಾದರೂ ಮಾಡಿದೀವಲ್ವೋ ಬಾಬಾ ತಿಂಡಿ ಮಾಡು ಇಲ್ಲ ನನ್ನ ಮನೆಗೆ ಹೋಗಿ ಮಾಡ್ತೇನೆ ಆಯುಷ ಸೊ ಅಪ್ಪು ಹೇಳಿದ್ಲು ನೀ ನಮ್ಮ ಅಮ್ಮನ ಹುಡ್ಕೊಂಡು ಹೋಗಿದ್ದೆ ಅಂತ ಏನಾದರೂ ಗೊತ್ತಾಯ್ತಾ ಯಾವುದೇ ಕಾರಣಕ್ಕೂ ಅಗಸ್ತ್ಯನ್ಗೆ ಈ ವಿಷಯ ಹೇಳಲ್ಲ ಅಂತ ಮಾತು ಕೊಡು ಇಲ್ಲ ಏನು ಗೊತ್ತಾಗಿಲ್ಲ ಆರ್ ಯು ಶೋರ್ ಏನು ಗೊತ್ತಾಗ್ಲಿಲ್ವಾ ಹೋಗ್ಲಿ ಬಿಡು ಇವತ್ತಿಲ್ಲ ಅಂದ್ರೆ ನಾಳೆ ಗೊತ್ತಾಗುತ್ತೆ ನೀನ್ ಅಮ್ಮನ ಹುಡುಕ್ ಕೊಡ್ತೀಯ ಅಂತ ನನಗ್ ನಂಬಿಕೆ ಇದೆ ಐ ಟ್ರಸ್ಟ್ ಯು ಒಂಚರ ಸರಿ ಅದೆಲ್ಲ ಬಿಡು ಮೊದಲು ನಿಮ್ಮ ಅಮ್ಮನ ಫೋನ್ ಮಾಡು ಫೋನ್ ಸ್ವಿಚ್ ಆಫ್ ಆಗಿದೆ ನನ್ ಫೋನ್ ತಗೋ ಅದು ನಾನು ನನ್ನ ಫ್ರೆಂಡ್ಗೆ ಹೆಲ್ಪ್ ಮಾಡೋಣ ಅಂತ ಹೋದೆ ಲೇಟ್ ಆಗಿ ಫೋನ್ ಬೇರೆ ಸ್ವಿಚ್ ಆಫ್ ಆಗೋಯ್ತು ಕರ್ಫ್ಯೂ ಹಾಕಿದ್ರಲ್ಲ ಅದಕ್ಕೆ ಬರೋಕ್ಕಾಗಲಿಲ್ಲ ಸಾರಿಮ್ಮ ನಾನು ಹೇಳಿದೆ ನಿನ್ನ ಮಗಳನ್ನ ಯಾರು ಕಿಡ್ನಾಪ್ ಗಿಡ್ನಾಪ್ ಮಾಡಲ್ಲ ಹೆದರ್ಕೋಬೇಡ ಅಂತ ಏನ್ ಅಣ್ಣ ತಂಗಿ ಹಾರಾಡ್ಬಿಟ್ರಿ ಮೋಹಿನಿ ಅರ್ಥ ಆಯ್ತು ಬಿಡಿ ಏನ್ ಒಳಗ್ ಹೋಗ್ಬೇಕು ತಾನೆ ಸತ್ಯ ಹೇಳದ್ಮೇಲೂ ಅನ್ನಿಸ್ಕೊಂಡು ನಿಂತ್ಕೊಳ್ಳೋ ಅಂತ ದರ್ದ್ ನನಗೇನಿಲ್ಲ ಸಾರಿಮ್ಮ ನನ್ನಿಂದ ಮೋಹಿನಿ ಅತ್ತೆ ನಿನಗೆ ಬೈದ್ರಾ ಇಂಚರ ನಿಮ್ಮ ಅತ್ತೆ ಬಗ್ಗೆ ತಲೆ ಕೆಡಿಸ್ಕೋಬೇಡ ನೀನು ಆರಾಮಾಗಿದೀಯ ತಾನೆ ಹಾ ಮಾವ ನಾನು ಆರಾಮಾಗಿದ್ದೇನೆ ಇಂಚರ ಬೇಗ ಮನೆಗೆ ಬಾ ನಿನ್ನ ಮುಖ ನೋಡಿ ನೀನು ಆರಾಮಾಗಿದ್ಯಾ ಅಂತ ಗೊತ್ತಾಗೋ ತನಕ ನನಗೆ ಸಮಾಧಾನ ಇಲ್ಲ ಸರಿಮ್ಮ ಬೇಗ ಬರ್ತೇನೆ ಹ್ಞೂ ಬೇಗ